ಹಲೋ ವೀಕ್ಷಕರೇ, ಮೈ ಲೈಫ್ ಮೈ ಲೈಫ್ ಸ್ಟೈಲ್ನ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಎಲಿಮೆಂಟ್ಸ್ ವೆಲ್ನೆಸ್ ಕಾಫ್ ನಿಲ್ ಕಾಫ್ ರಿಲೀಫ್ ಫಾರ್ಮುಲಾವನ್ನು ಪರಿಚಯಿಸ್ತಾ ಇದ್ದೀನಿ. ಗಂಟಲು ಅಥವಾ ಶ್ವಾಸನಾಳವನ್ನು ಪರಕೀಯ ವಸ್ತುವಿನಿಂದ ಮುಕ್ತಗೊಳಿಸುವಾಗ ಉಂಟಾಗುವಂತಹ ಆಕಸ್ಮಿಕ ಹಾಗೂ ಒತ್ತಡಪೂರ್ಣ ಶಬ್ದವೇ ಕೆಮ್ಮು. ಇದೊಂದು ನಿರೀಕ್ಷಾ ಪ್ರತಿಕ್ರಿಯೆ ಅಂದರೆ ರಿಫ್ಲೆಕ್ಸ್ ಆಕ್ಷನ್ ಆಗಿದೆ. ಕೆಮ್ಮು ಹಲವಾರು ಕಾರಣಗಳಿಂದ ಉಂಟಾಗಬಹುದು. ಗಂಟಲು ಅಥವಾ ಶ್ವಾಸನಾಳದ ಮಾರ್ಗವನ್ನು ಪರಕೀಯ ವಸ್ತು ಪ್ರವೇಶಿಸಿದಾಗ, ಪರಕೀಯ ವಸ್ತು ಅಂದರೆ ಧೂಳು ಅಥವಾ ಇತರೆ ಸೂಕ್ಷ್ಮ ಕಣಗಳು ಪ್ರವೇಶಿಸಿದಾಗ ಅದನ್ನು ಹೊರಹಾಕುವ ಸಂದರ್ಭದಲ್ಲಿ ನಮಗೆ ಕೆಮ್ಮು ಬರುತ್ತೆ. ವೈರಸ್ ಹಾಗೂ ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವ ಶ್ವಾಸನಾಳದ ಸೋಂಕು, ಧೂಮಪಾನ, ಅಸ್ತಮ, ಕೆಲವು ಔಷಧಿಗಳ ಬಳಕೆ ಇವೆಲ್ಲ ಕೆಮ್ಮಿಗೆ ಕಾರಣವಾಗಬಹುದಾದ ಇತರೆ ಅಂಶಗಳಾಗಿವೆ. ಕೆಮ್ಮಿನಲ್ಲಿ 2 ಪ್ರಕಾರ ಇದೆ: ಒಣಕೆಮ್ಮು ಹಾಗೂ ಕಫದಿಂದ ಕೂಡಿದಂತಹ ಕೆಮ್ಮು. ಈ 2 ಪ್ರಕಾರದ ಕೆಮ್ಮುಗಳಿಗೂ ಸಹ ಎಲಿಮೆಂಟ್ಸ್ ವೆಲ್ನೆಸ್ ಕಾಫ್ ನಿಲ್ ರಾಮಬಾಣ ಆಗಿದೆ. ಇದರಲ್ಲಿ ಬಳಸಿರುವಂತಹ ತುಳಸಿ, ಪಿಪ್ಪಲಿ, ವಸಾಕ, ಯಷ್ಟಿಮಧು, ಬನಾಪ್ಸ, ಕುಲಾಂಜನ, ಸತ್ಪುದೀನ, ಕಂಠಕಾರಿ ಅವುಗಳ ಆ್ಯಂಟಿ ಅಲರ್ಜಿ ಗುಣಕ್ಕಾಗಿ ಖ್ಯಾತಿ ಪಡೆದಿದೆ. ಎಲಿಮೆಂಟ್ಸ್ ಕಾಫ್ ನಿಲ್ ಪುದೀನ ರುಚಿ ಹೊಂದಿದ್ದು ಕಫ, ಕೆಮ್ಮು ಮುಂತಾದ ಸಮಸ್ಯೆಗಳನ್ನು ನಿವಾರಿಸುತ್ತೆ. ಸಾಮಾನ್ಯವಾಗಿ ಇತರೆ ಔಷಧಿಗಳ ಬಳಕೆಯಿಂದ ಉಂಟಾಗುವಂತಹ ಮಂಪರು ಅಂದರೆ ಡ್ರೌಸಿನೆಸ್ ಇದರ ಬಳಕೆಯಿಂದ ಉಂಟಾಗೋದಿಲ್ಲ. ನಿಮ್ಮನ್ನು ಕಾಡುವ ಕೆಮ್ಮಿನಿಂದ ಮುಕ್ತಿ ಪಡೆಯಲು ಬಳಸಿ ಎಲಿಮೆಂಟ್ಸ್ ವೆಲ್ನೆಸ್ ಕಾಫ್ ನಿಲ್ ಕಾಫ್ ರಿಲೀಫ್ ಫಾರ್ಮುಲಾ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ಮಾಹಿತಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್. ಬಾಯ್ ಬಾಯ್.